हेलो स्टूडेंट्स वेलकम बैक टू माय चैनल इवतु 8 स्टैंडर्ड थर्ड लैंग्वेज पाठ 9 मोबाइल का बोल बाल मोबाइल ना मातुकते अंत ई पाठद लेखकरु सुरेखा शर्मा अवर काव्य नाम बंदु शांति अंत ओके पाठ शुरू ಮಾಡೋಣ छात्र इस पाठ के द्वारा बदलती हुई आधुनिक जीवन शैली में चिट्ठी दूर भाषा टेलीफोन मोबाइल की स्थितियों की जानकारी प्राप्त करेंगे अंदरे छात्र अंतंद्रे स्टूडेंट्स स्टूडेंट्स ई पाठद मुखांतर बदलाता इरुवंतह आधुनिक जीवन शैली आधुनिक अंतंद्रे मॉडर्न लाइफ स्टाइल अंत आयता आधुनिक जीवन शैली अंदरे मॉडर्न लाइफ स्टाइल नल्ली चिट्टी अंदरे पत्रगळु मत्ते टेलीफोन इवेरडरू मत्ते मोबाइल की स्थितिगति मत्ते मोबाइल ना स्थितिगति बगे जानकारी अंतंद्रे पॉइंट्स नावु इल्ली तिळ्कोतीवि अंत मक्कळु तिळ्कोंतारे अंत वर्तमान परिस्थिति में मोबाइल फोन का महत्व और उसकी आवश्यकता पर विचार कर पाएंगे अंतंद्रे वर्तमान काल अंतंद्रे इवग प्रेजेंट इवग नडीता इरुवंतह कालदल्ली ई परिस्थितिनल्ली मोबाइल फोन दा महत्व एष्टिदे मत्ते अदर आवश्यकतेगळ बग्गे नावु विचारवन्न नावु इल्ली माडबहुदु बहुत दिनों से ड्राइंग रूम में रूम के कोने पर पड़ा पड़ा टेलीफोन बोर हो रहा था बहुत दिनों से अंतंद्रे तुम्बा दिनगळिंद ड्राइंग रूम के कोने पर ड्राइंग रूमिन ओंदु मूलेयल्ली कोने अंतंद्रे मूलेनल्ली पड़ा पड़ा अंतंद्रे बिद्दिरोदु बिद्दिद्दु बिद्दु बिद्दु टेलीफोन बोर आगता इत्तु टेलीफोन गे एनागता इत्तु बोर आगता इत्तंते उसे अब अपनी जिंदगी खत्म होती लग रही थी टेलीफोन गे एन अनिस्ता इत्तु अय्यो नन्न जीवन इल्लिगे मुगिदोयितु अंत अनिस्ता इत्तु सदियों से उसका एक छात्र राजा था सदियों से अंतंद्रे तुंबा दिनगळ हिंदेयिंदनु एक छत्र राजा था अंतंद्रे ओब्बने ओब्ब राजनागिद्द अकेला राजा था आयता पर आज वह बहुत उदास है इवग एनागिदे टेलीफोन गे तुंबा बेजार आगोगिदे अब उसे कोई नहीं पूछता ना ही उससे कोई फोन करता इवग यारो टेलीफोन ना केळोदे इल्ल मत्ते यारो अदरिंद फोन कूड माडोदिल्ल अंत तभी मिस्टर शर्मा ने आकर अपना मोबाइल उसी के पास रख दिया मले मुच्चर शर्मा ऐन माडिद्रो अवर मोबाइल ना तगोंड बंदु टेलीफोन पक्कदल्ले इट्बिड्तारे आयता नंतर ऐनागुत्ते टेलीफोन टेलीफोन मन ही मन है मनसल्ले ऐन अन्कोंता इदे मनसल्ले गोणक्कोंता इदे ऐनंत दिखने में चूहे जैसा ना पूंछ ना पूछ फिर भी इसकी इतनी पूछ अंतंद्रे ಟೆಲಿಫೋನ್ ಏನು ಮಾಡ್ತಾ ಇದೆ ಮನಸಲ್ಲೇ ಗೊಣಕ್ತಾ ಇದೆ ಏನಂತ ನೋಡೋದಕ್ಕೆ ಒಳ್ಳೆ ಇಲಿ ಥರ ಇದೆ ಅದಕ್ಕೆ ಮೀಸೆನೂ ಇಲ್ಲ ಪೂಚ್ ಅಂತಂದರೆ ಮೂಂಚ್ ಅಂತಂದರೆ ಮೀಸೆ ಮೀಸೆನೂ ಇಲ್ಲ ಬಾಲನೂ ಇಲ್ಲ ಪೂಂಚ್ ಅಂದರೆ ಬಾಲ ಆದರೂ ಇದಕ್ಕೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ ಆಯಿತಾ ನೋಡೋದಕ್ಕೆ ಒಳ್ಳೆ ಇಲಿ ಥರ ಇದೆ ಮೀಸೆನೂ ಇಲ್ಲ ಬಾಲನೂ ಇಲ್ಲ ಆದರೆ ಇದಕ್ಕೆ ಎಷ್ಟೊಂದು ಡಿಮ್ಯಾಂಡ್ ಇದೆ ಅಂತ ಹೇಳ್ತಾ ಇದೆ ಚಲ್ ದೂರ್ ಹಟ್ ಮುಚ್ಚೆ ಆಕರ್ ಬೈಠ್ ಗಯಾ ಮೇರೆ ಪಾಸ್ तेरी औकात ही क्या है मेरे सामने अंत टेलीफोन हेल्ता है मोबाइल के ऐन चल दूर हट ओहो दूर होगो ननिंद दूर होगो बंद कूदकोबिड़त नन हत्र आकर बैठ गया मेरे पास अंतर्रे नन हत्र बंद कूदकोबिड़ तेरी औकात ही क्या मेरे सामने औकात अंतर्रे योग्यते नगेन योग्यता है बंद नन हत्र कूदे अंत टेलीफोन मनसले गुणुक्ता है यार विरुद्ध मोबाइल फोन विरुद्ध ಮೊಬೈಲ್ ಹೇಗೆ ಬಂತು ಅಲ್ಲಿ ಮಿಸ್ಟರ್ ಶರ್ಮಾ ಬಂದು ಮೊಬೈಲ್ ಫೋನ್ನ ಅದ್ರ ಹತ್ರ ಇಟ್ಬಿಟ್ಟು ಹೋಗ್ತಾರೆ ನೆಕ್ಸ್ಟು ಮೊಬೈಲ್ ಫೋನ್ ಹೇಳುತ್ತೆ ಚೌಂಕರ್ ದೇಖ್ತೆ ಹೂವೆ ಅಂದರೆ ಮೊಬೈಲ್ ಫೋನ್ಗೆ ಆಶ್ಚರ್ಯ ಆಗುತ್ತೆ ಆಶ್ಚರ್ಯದಿಂದ ಅದನ್ನು ಮೊಬೈಲ್ ಫೋನು ಟೆಲಿಫೋನ್ನ ನೋಡುತ್ತೆ ಏನು ಹೇಳುತ್ತೆ ನೋಡಿಬಿಟ್ಟು ಕ್ಯಾ ಹುವ ಭಾಯಿ ಮೇನೆ ತೋ ತುಮ್ಹೇ ಕುಚ್ ಕಹಾ ಬಿ ನಹಿ ಹೇಳ್ತಾ ಇದೆ ಏನಾಯ್ತಣ್ಣ ನಿನಗೆ ನಾನು ನಿನಗೇನು ಹೇಳೇ ಇಲ್ವಲ್ಲ ತೋ ಗುಸ್ಸಾ ಕ್ಯೂ ಹೋ ರಹೇ ಹೋ ಕೋಪ ಯಾಕೆ ಮಾಡ್ಕೋತಾ ಇದೆಯಾ ನೀನು मुझसे कोई गलती हो गई क्या मैं माफ़ी चाहता हूँ तुम मेरे बड़े भाई हो ननिंद ऐनारू तप्पागिद्या तप्पागिद्रे नन्न क्षमिसिबिडु माफ़ी अंतंद्रे क्षमे क्षमे केळ्कोता इदीनि नन्न क्षमिसिबिडु नीनु नन्न दोड्ड अण्णन इद्दागे मेरे बड़े भाई अंतंद्रे दोड्ड अण्णन तर नीनु अंत
ಮೊಬೈಲು ಟೆಲಿಫೋನ್ಗೆ ಹೇಳ್ತಾ ಇದೆ. ನೆಕ್ಸ್ಟು ಟೆಲಿಫೋನ್ ಹೇಳುತ್ತೆ, ಗುಸ್ಸಾ ನಾ ಕರು ಅಂತ ಕ್ಯಾ ಕರು, ಏನು ಹೇಳುತ್ತೆ, ಕೋಪ ಮಾಡ್ಕೊಂಡಿಲ್ಲ ಅಂತಂದರೆ ಏನು ಮಾಡಲಿ ನಾನು, ಪತಾ ಹೇ ಜಬ್ ಸೆ ತುಮ್ ಆಯೆ ಹೋ ಹಮಾರಿ ಕೋಯಿ ಪೂಚ್ ನಹಿ ಹೇ ಅಂತಂದರೆ, ಕೋಪ ಬರುತ್ತೆ ನನಗೆ, ಕೋಪ ಬರೋದೋ ಬರುತ್ತೋ ಇಲ್ಲವೋ ಏನು ಹೇಳಲಿ ನಿನಗೆ ನಾನು, ಗೊತ್ತಾ ನಿನಗೆ ಯಾವಾಗಿಂದ ನೀನು ಬಂದಿದೆಯೋ ಅವಾಗಿಂದ ನಮ್ಮನ್ನು ಕೇಳೋರು ಯಾರೂ ಇಲ್ಲ. ಸಬ್ ತುಮ್ಹೆ ಅಪ್ನಿ ಛಾತಿ ಸೆ ಲಗಾಯೆ ಘುಮ್ತೆ ಹೇ, ಎಲ್ಲರೂ ನಿನ್ನ ಎದೆನಲ್ಲೇ ಇಟ್ಕೊಂಡು ಮನಸತ್ರನೇ ಜೋಬಲ್ಲಿ ಇಟ್ಕೊತಾರಲ್ವ, ಎದೆನಲ್ಲೇ ಇಟ್ಕೊಂಡು ಓಡಾಡ್ತಾರೆ. ಹರ್ ಸಮಯ ತುಮ್ಹೆ ಅಪ್ನೇ ಪಾಸ್ ರಕ್ತೆ ಹೇ, ಎಲ್ಲ ಸಮಯದಲ್ಲೂ ಅವರು ನಿನ್ನನ್ನು ಹತ್ರನೇ ಇಟ್ಕೋತಾರೆ. ಏಕ್ ಕ್ಷಣಕ್ಕೆಲಿಯೇ ಬಿ ತುಮ್ಹಾರೇ ಜಾದ್ ಜುದಾಯಿ ನಹಿ ಸಹನ್ ಕರಸಕ್ತೆ ಅಂತಂದರೆ, ಒಂದು ಕ್ಷಣದಲ್ಲೂ ಒಂದು ಕ್ಷಣನೂ ಕೂಡ ನಿನ್ನಿಂದ ಅವರು ದೂರನೇ ಇರೋದಿಲ್ಲ, ಅಷ್ಟು ಹತ್ತಿರದಲ್ಲಿ ಅವರು ನಿನ್ನ ಇಟ್ಕೊಂಡಿರ್ತಾರೆ ಅಂತ ಟೆಲಿಫೋನ್ಗೆ ಹೊಟ್ಟೆ ಉರಿ ಮೊಬೈಲ್ ಫೋನ್ನ ಕಂಡ್ರೆ. ನೆಕ್ಸ್ಟು ಮೊಬೈಲ್ ಹೇಳುತ್ತೆ, ಟೆಲಿಫೋನ್ ಭಯ್ಯಾ ಏ ತೋ ಬತಾವೋ ಇಸ್ಮೇ ಹಮಾರಿ ಹಮಾರ ಕ್ಯಾ ಕಸೂರ್ ಹೇ, ಹೇಳ್ತಾ ಇದೆ ಮೊಬೈಲು ಪಾಪ ಟೆಲಿಫೋನ್ ಅಣ್ಣ ಹೇಳು ನನ್ನ ಇದರಲ್ಲಿ ನನ್ನ ತಪ್ಪೇನಿದೆ, ಕಸೂರ್ ಅಂತಂದರೆ ತಪ್ಪು, ಇದರಲ್ಲಿ ನನ್ನ ತಪ್ಪೇನಿದೆ ಆಯಿತಾ ಮಕ್ಕಳ, ನಾನು ಇಲ್ಲೇ ಇಲ್ಲೇ ಪಾಯಿಂಟ್ಸ್ ಹತ್ರನೇ ನಾನು ಮೀನಿಂಗ್ ಹೇಳಿಬಿಡ್ತೀನಿ, ನೀವು ಅದನ್ನ ಒಂದು ಬುಕ್ ಪೆನ್ ತೊಗೊಂಡು ನೋಟ್ ಮಾಡ್ಕೊಳ್ಳಿ ಅಥವಾ ಟೆಕ್ಸ್ಟ್ ಬುಕ್ಕಲ್ಲೇ ನೋಟ್ ಮಾಡ್ಕೊಳ್ಳಿ ಆಯಿತಾ. ಇಸ್ಮೇ ಹಮಾರಾ ಕ್ಯಾ ಕಸೂರ್ ಹೇ, ಇದರಲ್ಲಿ ನನ್ನ ತಪ್ಪೇನಿದೆ ಅಂತ ಹೇಳ್ತಾ ಇದೆ. ಬತಾವೋ ಮೇ ತುಮ್ಹಾರಿಲಿಯೇ ಕ್ಯಾ ಕರ್ಸಕ್ತಾ ಹ್ಞೂ, ತುಮ್ ಜೋ ಕಹೋಗೆ ಮೇ ಕರುಂಗ, ಪಾಪ ಮೊಬೈಲ್ ಫೋನ್ ಹೇಳ್ತಾ ಇದೆ ನೋಡಿ ಇದರಲ್ಲಿ ನನ್ನ ತಪ್ಪೇನಿದೆ ಹೇಳು, ಮೇ ತುಮ್ಹಾರಲ್ಲಿ ನಿನಗೋಸ್ಕರ ನಾನು ಏನು ಮಾಡ್ಬೋದು, ನೀನು ಏನು ಹೇಳ್ತೀಯೋ ನಾನು ಅದನ್ನು ಮಾಡ್ತೀನಿ ಅಂತ ಹೇಳ್ತಾ ಇದೆ ಮೊಬೈಲ್ ಫೋನು ಟೆಲಿಫೋನ್ಗೆ. ಟೆಲಿಫೋನ್ ಇವಾಗ ಏನು ಹೇಳುತ್ತೆ, ತುಮ್ ಕ್ಯಾ ಕರೋಗೆ ಅಪ್ತೋ ತುಮ್ಹಾರೇ ನಯೇ ನಯೇ ರೂಪ್ ಬಾಜಾರ್ ಮೇ ಆ ರಹೇ ಹೇ ಅಂತಂದರೆ, ನೀನು ಏನು ಮಾಡೋಕ್ಕೆ ಸಾಧ್ಯ ಇವಾಗಂತೂ ನಿನಗೆ, ನಯೇ ನಯೇ ರೂಪ್ ಅಂತಂದರೆ ಹೊಸ ಹೊಸ ರೂಪ ಅಂತಂದರೆ ಅಲ್ವಾ, ಹೊಸ ಹೊಸ ಡಿಸೈನ್ಸ್ ಎಲ್ಲ ಬರ್ತಾ ಇದೆ ಅಲ್ವಾ ಮೊಬೈಲ್ ಫೋನು, ಹೊಸ ಹೊಸ ರೂಪದಲ್ಲಿ ನೀನು ಬರ್ತಾ ಇದೆಯಾ. ಬಾಜಾರ್ ಮೇ ಆ ರಹೇ ಹೋ, ಬಾಜಾರ್ ಅಂತಂದರೆ ಮಾರ್ಕೆಟ್, ಮಾರ್ಕೆಟ್ಗೆ ನೀನು ಹೊಸ ಹೊಸ ರೂಪದಲ್ಲಿ ನೀನು ಬರ್ತಾ ಇದೆಯಾ. ಚಾರೋ ಓರ್ ತುಮ್ಹಾರಿ ಹೀ ಧೂಮ್ ಮಚಿ ಹುಯಿ ಹೇ, ಎಲ್ಲ ಕಡೆನೂ ನಿನ್ನದೇ ಮಾತುಕತೆ ನಡೀತಾ ಇದೆ. ದೇಖ್ ನಹಿ ರಹೇ ಮೇರಾ ಹಾಲ್ ಮೇರೆ ಸುಂದರ್ ಸೇ ಮುಖಡೆ ಪರ್ ಧೂಲ್ ಜಮಿ ಪಡಿ ಹೇ, ಎಲ್ಲ ಕಡೆಯೂ ನಿನ್ನದೇ ಚರ್ಚೆ, ಎಲ್ಲ ಬಾಜಾರ್ ಮಾರ್ಕೆಟಲ್ಲೂ ಕೂಡ ನೀನು ಹೊಸ ಹೊಸ ರೂಪದಲ್ಲಿ ಬರ್ತಾ ಇದೆಯಾ, ನೋಡು ನೋಡ್ತಾ ಇದೆಯಾ ನನ್ನ ಸ್ಥಿತಿನ ನೋಡ್ತಾ ಇದೆಯಾ. ಮೇರಾ ಹಾಲ್ ಅಂತಂದರೆ ನನ್ನ ಸ್ಥಿತಿ ನೋಡು, ನನ್ನ ಸ್ಥಿತಿ ಹೇಗಾಗೋಗಿದೆ, ನನ್ನ ಸುಂದರವಾದ ಮುಖದಲ್ಲಿ ಧೂಳು ಕೂತ್ಕೊಂಡಿದೆ ಗೊತ್ತಾಯ್ತಾ ನೋಡಿ. ಮೇರೆ ಸುಂದರ್ ಸೇ ಮುಖಡೆ ಪರ್ ಧೂಳು ಜಮಿ ಪಡಿ ಹೇ, ನನ್ನ ಸುಂದರವಾದ ಮುಖದಲ್ಲಿ ಧೂಳು ತುಂಬಿಕೊಂಡಿದೆ. ಅಬ್ ಮುಜೆ ಕೋಯಿ ಸಾಫ್ ಬಿ ನಹಿ ಕರ್ತಾ, ಇವಾಗ ಯಾರೂ ನನ್ನನ್ನು ಕ್ಲೀನ್ ಕೂಡ ಮಾಡಲ್ಲ. ಸಾಫ್ ಅಂತಂದರೆ ಕ್ಲೀನ್ ಅಂತ, ಸ್ವಚ್ಛ ಮಾಡೋದು ಅಂತ. ನೆಕ್ಸ್ಟ್ ಮೊಬೈಲ್ ಹೇಳುತ್ತೆ, ಭಾಯಿ ನಾರಾಜ್ ಮತ್ ಹೋಯಿಯೇ ಆಪ್ತೋ ಮೇರೆ ಅಗ್ರಜ್ ಹೇ ಅಂತ ಮೊಬೈಲ್ ಹೇಳ್ತಾ ಇದೆ. ಭಾಯಿ ಅಣ್ಣ ಬೇಜಾರು ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ, ನೀವು ನನ್ನ ದೊಡ್ಡವರು. ಅಗ್ರಜ ಅಂತಂದರೆ ದೊಡ್ಡವನು ಅಂತ ಆಯಿತಾ, ದೊಡ್ಡ ಅಣ್ಣ ಅಂತ, ನೀನು ನನ್ನ ದೊಡ್ಡ ಅಣ್ಣ. ಅಬ್ ಕಭೀನ ಕಭೀತೋ ತುಮ್ಹೇ ಬೂಡಾ ಹೋನಾ ಹಿ ಥಾ ಅಲ್ವಾ, ಇವಾಗ ಏನಾಗ್ತಿದೆ, ನೀನು ಯಾವಾಗಲಾದರೂ ಒಂದ್ಸಲ ಮುದುಕ ಆಗಲೇಬೇಕಿತ್ತಲ್ವಾ. ಬೂಡ ಅಂತಂದರೆ ಮುದುಕ, ವಯಸ್ಸಾದವರು, ನೀನು ಮುದುಕ ಆಗಲೇಬೇಕಾಗಿತ್ತಲ್ವಾ. ಸದಿಯೋನ್ಸೆ ತುಮ್ಹಾರ ಹಿ ರಾಜ್ ಹೇ, ತುಂಬ ವರ್ಷಗಳ ಹಿಂದೆ ಎಲ್ಲ ನಿನ್ನದೇ ರಾಜ್ಯಭಾರ ನಡೀತಾ ಇತ್ತು, ನಿನ್ನೇ ಎಲ್ಲ ಕಡೆಯೂ ಇರ್ತಾ ಇದ್ದೆ. ಇಸ್ಮಿ ಗುಸ್ಸಾ ಹೋನೆ ಕಿ ಕ್ಯಾ ಬಾತ್ ಹೇ, ಏಕ್ ನಾ ಏಕ್ ದಿನ ತೋ ಯಹ ಹೋನಾ ಹಿತ, ಇದರಲ್ಲಿ ಕೋಪ ಮಾಡ್ಕೊಳ್ಳೋವಂಥದ್ದು ಏನಿದೆ. ಗುಸ್ಸಾ ಅಂತಂದರೆ ಕೋಪ, ಇದರಲ್ಲಿ ಕೋಪ ಮಾಡ್ಕೊಳ್ಳೋವಂಥದ್ದು ಏನಿದೆ, ಇದೆಲ್ಲ ಒಂದಲ್ಲ ಒಂದಿನ ಆಗಲೇಬೇಕಾಗಿತ್ತಲ್ವಾ ಅಂತ ಮೊಬೈಲ್ ಫೋನು ಹೇಳ್ತಾ ಇದೆ. ಟೆಲಿಫೋನ್ ಏನು ಹೇಳುತ್ತೆ ನೋಡೋಣ, ಅಪ್ನಿ ಆವಾಜ್ ಸುನೆ ಮುಜೆ ಮಹೀನೋ ಬೀತ್ ಜಾತೆ ಹೇ ಅಂತಂದರೆ, ನನ್ನ ಸೌಂಡನ್ನು ನಾನು ಕೇಳಿ, ಆವಾಜ್ ಅಂತಂದರೆ ಶಬ್ದ, ಫೋನ್ ಸೌಂಡ್ ಆಯಿತಾ, ನನ್ನ ಸೌಂಡನ್ನು ನಾನೇ ಕೇಳಿ ಎಷ್ಟೋ ದಿನಗಳಾಗೋಗಿದೆ. ಪೆಹಲೆ ತೋ ಮೇರಿ ಮಾಲ್ಕಿನ್ ಮೇರಿ ಇತ್ನೀ ಸೇವಾ ಕರ್ತೀತಿ, ಮುಂಚೆ ನನ್ನ ಮಾಲ್ಕಿನ್ ಅಂತಂದರೆ ನನ್ನ ಯಜಮಾನಿ, ಮನೆಯ ಯಜಮಾನಿ ನನಗೆ ಇತ್ನೀ ಸೇವಾ ಕರ್ತೀತಿ ಅಂತಂದರೆ ಎಷ್ಟು ಸೇವೆ ಮಾಡ್ತಾಯಿದ್ರು ನನಗೆ, ಅಂದರೆ ಕ್ಲೀನ್ ಮಾಡ್ತಾಯಿದ್ರು, ಅದನ್ನು ಯೂಸ್ ಮಾಡ್ತಾಯಿದ್ರು ಅಂತ ಅರ್ಥ ಆಯಿತಾ. ಕ್ಯಾ ಮಜಾಲ್ಕಿ ಥೋಡಿ ಸಿ ಭಿ ಮಿಟ್ಟಿ ಮೇರೆ ಸಲೋನೆ ಮುಖ ಪರ್ ಗಿರ್ ಜಾಯೆ ಅಂತಂದರೆ, ಕ್ಯಾ ಮಜಾಲ್ ಎಷ್ಟು ಇರಬೇಕು, ಸ್ವಲ್ಪ ಧೂಳು ಏನಾದರೂ ನನ್ನ ಧೂಳು ಮಣ್ಣು ಏನಾದರೂ ನನ್ನ ಮುಖದಲ್ಲಿ ಬಿದ್ದುಬಿಟ್ರೆ
ಎಷ್ಟು ಕ್ಲೀನ್ ಮಾಡ್ತಾ ಇದ್ರು ಅವರು ಅಂತ ಹೇಳ್ಕೊತಾ ಇದ್ದೆ. ಮೇ ದಿನಭರ್ ಗುನ್ಗುನಾತ ರಹತಾ ಥಾ ಮಧುರ್ ಔರ್ ಮೀಠಿ ಆವಾಜ್ ಮೇ. ದಿನ ಪೂರ್ತಿ ನಾನು ಟ್ರಿಂಗ್ ಮಧುರವಾದ ಸುನ್ ಅಂತಂದರೆ ಇಂಪಾದ ಸ್ವರದಲ್ಲಿ ನಾನು, ಮೀಠಿ ಆವಾಜ್ ಅಂತಂದರೆ ಇಂಪಾದ ಸುಂದರವಾದ ಸ್ವರದಲ್ಲಿ ನಾನು ಹಾಡ್ತಾನೆ ಇರ್ತಾ ಇದ್ದೆ. ಇದರ ಅರ್ಥ ಏನು ಅಂತಂದರೆ ಗುನ್ಗುನಾನ ಅಂತಂದರೆ ಪ್ರತಿ ಸಮಯದಲ್ಲೂ ತುಂಬ ಹೊತ್ತು ಯಾವಾಗ್ಲೂ ಮನೆಯಲ್ಲಿ ಫೋನ್ ಬರ್ತಾನೆ ಇತ್ತು ಅಂತ. ಆಯಿತಾ, ಮಧುರವಾದ ಇಂಪಾದ ಫೋನ್ ಸೌಂಡು ಕೇಳಿಸ್ತಾ ಇತ್ತು ಅಂತ, ಅಂದರೆ ನನ್ನ ಧ್ವನಿ ಅಷ್ಟು ಇಂಪಾಗಿದೆ ಅಂತ ಟೆಲಿಫೋನ್ ಹೇಳ್ಕೊತಾ ಇದ್ದೆ. ನೆಕ್ಸ್ಟ್ ಈ ಬಾಕ್ಸ್ ನೋಡಿ, ಇದು ಹಳೆ ಬಾಕ್ಸು, ಹಳೆ ಬಾಕ್ಸ್ ಒಳಗಡೆ ಪತ್ರ. ನೆಕ್ಸ್ಟ್ ಇದ್ರದ್ದು ಸ್ಟೋರಿ ಶುರುವಾಗುತ್ತೆ. ಆಯಿತಾ, ನೆಕ್ಸ್ಟ್ ನೋಡಿ, ಮೊಬೈಲ್ ಬಾತ್ ತುಮ್ಹಾರಿ ಬಿಲ್ಕುಲ್ ಸಚ್ಚೆ ಪರ್ ತುಮ್ಹಾರೆ ವಿಚಾರ ಆಜ್ ಕೆ ಜಮಾನೆ ಸೆ ಮೇಲ್ ನಹಿ ಖಾತೆ. ಅಂತಂದರೆ ನೀನು ಹೇಳೋದು ನಿಜನೇ ಆಗಿದೆ, ಬಿಲ್ಕುಲ್ ಸಚ್ ಅಂತಂದರೆ ನಿಜವಾಗ್ಲೂ ನಿಜಾನೇ ಅದು. ಪರ್ ತುಮ್ಹಾರೆ ವಿಚಾರ ಆಜ್ ಕೆ ಜಮಾನೆ ಮೇಲ್ ನಹಿ ಹೇ, ಅಂದರೆ ಇವಾಗ ನಿನ್ನ ವಿಚಾರ, ನಿನ್ನ ಬಗ್ಗೆ ಮಾತುಕತೆ ಇವಾಗ ತುಂಬ ಹಳೇದಾಗೋಯ್ತು, ಆಗೋಗಿದೆ. ಅಬ್ ತುಮ್ ವಕ್ತಕ್ಕೆ ಸಾಥ್ ಚಲನ ಸೀಕೋ, ಈಗ ನೀನು ಸಮಯದ ಜೊತೆಗೆ ನಡೆಯೋದನ್ನು ಕಲಿ ಅಂತ ಮೊಬೈಲ್ ಫೋನ್ ಹೇಳ್ತಾ ಇದೆ ಟೆಲಿಫೋನ್ಗೆ. ಈಗ ಟೆಲಿಫೋನ್ ಏನು ಹೇಳುತ್ತೆ, ಅಚ್ಚಾ ಬಚ್ಚು ಆಚ್ ತುಮ್ ಮುಜೆ ಉಪದೇಶ್ ದೇ ರಹೇ ಹೋ. ಬಚ್ಚು ಅಂತಂದರೆ ಚಿಕ್ಕವರು ಅಂತ, ಅಂತಂದರೆ ಈಗ ಯಾವುದಾದ್ರೂ ಒಂದು ಫೀಲ್ಡಲ್ಲಿ ತುಂಬ ಎಕ್ಸ್ಪರ್ಟ್ ಆಗಿರೋರು ಅವಾಗ ತಾನೇ ಆ ಫೀಲ್ಡಿಗೆ ಬಂದರೆ, ಓ ನನಗಿಂತ ಚಿಕ್ಕವನವನು ಇವಾಗ ಬಂದಿದ್ದಾನೆ, ಇವನೇನು ಮಾಡ್ಕೊತಾನೆ, ಇವನಿಗಿಂತ ನಾನು ಎಕ್ಸ್ಪರ್ಟ್ ಅಂತ ಅಂತಾರಲ್ವಾ, ಅವ್ರಿಗಿಂತ ಕೆಳಗಡೆ ಇರುವವರು ಆಗ ತಾನೇ ಆ ಪೊಸಿಷನ್ಗೆ ಬಂದಿರೋರನ್ನ ಬಚ್ಚು ಅಂತ ಕರೀತಾರೆ. ಬಚ್ಚು ಅಂದರೆ ಚಿಕ್ಕವನು ಅಂತ. ಆಯಿತಾ, ಅಚ್ಚ ಬಚ್ಚು ಆಜ್ ತುಮ್ ಮುಜೆ ಉಪದೇಶ ದೇ ರಹೇ ಹೋ, ಇವಾಗ ನೀನು ನನಗೆ ಉಪದೇಶ ಕೊಡ್ತಾ ಇದೆಯಾ. ಕೋಯಿ ಬಾತ್ ನಹಿ ತುಮ್ಹಾರೆ ಸಾಥ್ ಬಿ ಕಭಿ ಇಸ್ ತರಹಕ ವ್ಯವಹಾರ ಹೋಗ ತಪ್ ಪತಾ ಚಲೇಗ. ಆದರೂ ಪರವಾಗಿಲ್ಲ, ಇವತ್ತಲ್ಲ ನಾಳೆ ನಿನ್ನ ಜೊತೆಗೂ ಇದೇ ಥರ ವ್ಯವಹಾರ ಆದರೆ, ನಿನ್ನ ಜೊತೆಗೂ ಜನ ಇದೇ ಥರ ನಡ್ಕೊಂಡ್ರೆ ಆವಾಗ ನಿನಗೆ ಗೊತ್ತಾಗತ್ತೆ. ಯಾದ ರಕ್ನ ಸಮಯ ಸದಾ ಏಕ್ ಸಾ ನಹಿ ರಹತಾ, ನೆನ್ಪಿಟ್ಕೋ ಸಮಯ ಯಾವಾಗಲೂ ಒಂದೇ ಥರ ಇರೋದಿಲ್ಲ. ಚಿಟ್ಟಿ ನೆಕ್ಸ್ಟು ಪತ್ರ ಹೇಳ್ತಾ ಇದೆ. ಪರ್ದೆಗೆ ಪೀಚೆ ಸೆ, ಪರ್ದಾ ಅಂತಂದರೆ ಕರ್ಟನ್, ಕರ್ಟನ್ ಹಿಂದುಗಡೆಯಿಂದ ಪತ್ರಗಳು. ಹಳೆಯ ಪತ್ ನಿಮ್ಗೆ ಆವಾಗಲೇ ಒಂದು ಬಾಕ್ಸ್ ತೋರಿಸಿದ್ನಲ್ಲ, ಟ್ರಕ್ ಬಾಕ್ಸು, ಅದು ಹೇಳ್ತಾ ಇದೆ ಏನಂತ. ಮೇರೆ ಪ್ಯಾರೆ ದೋಸ್ತ್ ತುಮ್ನೆ ಸಚ್ ಕಹ ಸಮಯ ಸದಾ ಏಕ್ ಸಮ ನಹಿ ರಹತಾ, ನನ್ನ ಪ್ರೀತಿಯ ಗೆಳೆಯ ಮೇರೆ ಪ್ಯಾರೆ ದೋಸ್ತ್ ಅಂದರೆ ನನ್ನ ಪ್ರೀತಿಯ ಗೆಳೆಯ, ನೀನು ನಿಜನೇ ಹೇಳಿದೆ ಸಮಯ ಯಾವಾಗಲೂ ಒಂದೇ ಥರ ಇರೋದಿಲ್ಲ. ಏಕ್ ಮಿಠಿ ವ ಪ್ಯಾರಿ ಸುರೀಲಿ ಸಿ ಆವಾಜ್ ಸುನ್ಕರ್ ದೋನೋ ಚೌಂಕುಟೆ ಅವ್ರ ಅಪ್ನೇ ಚಾರೋ ಓರ್ ದೇಖ್ನೆ ಲಗೆ, ಅಂತಂದರೆ ಈ ಮಧುರವಾದ ಸ್ವರವನ್ನು ಕೇಳಿ ದೋನೋ ಅಂತಂದರೆ ಯಾರೋ ಟೆಲಿಫೋನ್ ಮತ್ತು ಮೊಬೈಲ್ ಫೋನ್ ಇಬ್ಬರೂ ಆಶ್ಚರ್ಯ ಬೀಳ್ತಾರೆ. ಅವ್ರ ಸುತ್ತಮುತ್ತ ನೋಡ್ತಾ ಇದ್ದಾರೆ, ಯಾಕೆ ಎಲ್ಲಿಂದ ಈ ಸೌಂಡ್ ಬರ್ತಾ ಇದೆ ಅಂತ. ಆಯಿತಾ, ನೆಕ್ಸ್ಟ್ ದೋನೋ ಏಕ್ ಸಾಥ್ ಅರೆ ಯಹ ಆವಾಜ್ ತೋ ದಾದಿಕೆ ವಕ್ತ್ ಬಕ್ಸೆಸೆ ಆ ರಹಿ ಹೇ, ಅಂತಂದರೆ ಇಬ್ಬರು ಒಂದೇ ಸಲ ಹೇಳ್ತಾರೆ. ಯಾರಿಬ್ಬರು ಮೊಬೈಲ್ ಫೋನು ಮತ್ತು ಟೆಲಿಫೋನ್ ಇಬ್ಬರು ಒಂದೇ ಸಲ ಹೇಳ್ತಾ ಇದ್ದಾರೆ ಏನಂತ, ಅಯ್ಯೋ ಈ ಸೌಂಡು ಅಜ್ಜಿಯ ಹಳೆಯ ಟ್ರಂಕ್ ಇರುತ್ತಲ್ಲ, ಹಳೆಯ ಬಾಕ್ಸ್, ಹಳೆಯ ಬಾಕ್ಸಿಂದ ಬರ್ತಾ ಇದೆ ಅಂತ. ದೋನೋ ಬಕ್ಸಾ ಖೋಲ್ತೆ ಹೇತೋ ವಹಾಪರ್ ಪಡಿ ಬಹುತ್ ಪುರಾಣಿ ಚಿಟ್ಟಿಗೋ ದೇಕರ್ ಚೌಂಕಾತೆ, ಅಂತಂದರೆ ಇಬ್ಬರು ಸೇರ್ಕೊಂಡು ಏನು ಮಾಡ್ತಾರೆ, ಟೆಲಿಫೋನು ಮತ್ತು ಮೊಬೈಲ್ ಫೋನು ಇಬ್ಬರು ಸೇರಿ ಆ ಬಾಕ್ಸನ್ನ ಓಪನ್ ಮಾಡ್ತಾರೆ. ಓಪನ್ ಮಾಡಿದಾಗ ಅಲ್ಲಿ ಪುರಾಣಿ ಚಿಟ್ಟಿ ಅಂತಂದರೆ ಹಳೆಯ ಪತ್ರಗಳು ನೋಡೋದಕ್ಕೆ ಸಿಗುತ್ತೆ. ನೋಡ್ಬಿಟ್ಟು ಅವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ನೆಕ್ಸ್ಟ್ ಚಿಟ್ಟಿ ಏನು ಹೇಳುತ್ತೆ, ಚಿಟ್ಟಿ ಮೇರೆ ಪ್ಯಾರೆ ಟ್ರಿಂಗ್ ಟ್ರಿಂಗ್ ಜೋ ಸ್ಥಿತಿ ಆಜ್ ತುಮ್ಹಾರೆ ಹೇ ಉಸೆ ಮೇನೆ ಬಿ ಬುಕ್ತಾ ಹೇ. ಮೇರೆ ಪ್ಯಾರೆ ನನ್ನ ಪ್ರೀತಿಯ ಟ್ರಿಂಗ್ ಟ್ರಿಂಗ್ ಅಂದರೆ ಫೋನ್ಗಳ, ನಿಮಗೆ ಯಾವ ಸ್ಥಿತಿ ಇವಾಗ ಬಂದಿದೆಯೋ ಆ ಸ್ಥಿತಿಯನ್ನು ನಾನು ಕೂಡ ಅನುಭವಿಸಿದ್ದೀನಿ. ಅಫ್ಸೋಸ್ ಕರ್ತೆ ಹೋಯ್ ಅಂತಂದರೆ ಬೇಜಾರು ಮಾಡಿಕೊಂಡು ಚಿಟ್ಟಿ ಹೇಳುತ್ತೆ. ಟೆಲಿಫೋನ್ ಓಕೆ ಸೆ ಹೇಗೆ, ಅದು ಹೇಗೆ ಸಾಧ್ಯ, ಚಿಟ್ಟಿ ಹೇಳುತ್ತೆ. ಹಾಯ್ ಕ್ಯಾ ದಿನ ಥೇ ಜಬ್ ಮೇರೆ ಅಂದರ್ ಗುಲಾಬ್ ಕಿ ಪತ್ತಿಯಾ ರಖಕರ್ ಪ್ರೇಮಿ ಪ್ರೇಮಿಕಾ ಏಕ್ ದೂಸರೇಕೋ ಬೇಷ್ತೇತೆ. ಅದು ಹೇಳ್ತಾ ಇದೆ, ಅಯ್ಯೋ ಏನು ಹೇಳಲಿ ನಾನು, ಆವಾಗಿನ ಕಾಲದಲ್ಲಿ ಎಂಥ ಒಳ್ಳೆ ದಿನ ಇತ್ತು ಗೊತ್ತಾ. ಆಗಿನ ಕಾಲದಲ್ಲಿ ಪ್ರೇಮಿ ಏನು ಮಾಡ್ತಾ ಇದ್ದ, ಪ್ರೇಮಿಕಾಗೆ ಪ್ರೀತಿಯಿಂದ ಲೆಟರ್ ಬರೆದ್ಬಿಟ್ಟು ಆ ಲೆಟರ್ ಒಳಗಡೆ ಗುಲಾಬ್ ಕಿ ಪತ್ತಿ ಅಂತಂದರೆ, ಗುಲಾಬ್ ಅಂತಂದರೆ ರೋಸ್, ಪತ್ತಿ ಅಂತಂದರೆ ಪೆಟಲ್ಸ್, ರೋಸ್ ಪೆಟಲ್ಸ್ನ ಹಾಕಿ ಪ್ರೇಮಿ ಅವನ ಪ್ರೇಮಿಕಂಗೆ ಕಳಿಸ್ತಾ ಇದ್ರು. ಯದಿ ಮುಜೆ ಪೌಂಚಾನೆ ಮೇ ಕುಚ್ ದೇರಿ ಹೋ ಜಾತಿ ಥಿ
तो लोगों की बेचैनी बढ़ जाती थी। ಏನಾದರೂ ನಾನು ಸ್ವಲ್ಪ ಲೇಟ್ ಆಗಿ ಏನಾದರೂ ತಲುಪಿದ್ರೆ ಅವರಿಗೆ ತುಂಬಾ ಬೇಚೇನಿ ಆಗ್ತಾ ಇತ್ತು, ತುಂಬಾ ದುಃಖ ಆಗ್ತಾ ಇತ್ತು, ಇನ್ನೂ ಲೆಟರ್ ಬರಲಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ರು। ಪರ್ ತುಮ್ ಜಬ್ ಸೇ ಆಯೇ ಹೋ ತೋ ಲೋಗ್ ಲಿಖನಾ ಹಿ ಭೂಲ್ ಗಯೇ, ಯಾವಾಗ್ಲಿಂದ ನೀನು ಬಂದೆ ಅದು ಯಾರಿಗೆ ಹೇಳ್ತಾ ಇದೆ ಅಂತಂದ್ರೆ ಟೆಲಿಫೋನ್ಗೆ, ಯಾವಾಗಿಂದ ನೀನು ಬಂದೆ ಆವಾಗಿಂದ ಜನ ಬರೆಯೋದನ್ನೇ ನಿಲ್ಲಿಸ್ಬಿಟ್ರು, ಲಿಖನಾ ಅಂತಂದ್ರೆ ಬರೆಯೋದು। ಸಬ್ ತುಮ್ ಪರ್ ಹಿ ಗಿಟರ್ ಪಿಟರ್ ಕರ್ನೇ ಲಗೆ, ಎಲ್ಲರೂ ನಿನ್ನೆ ಗಿಟರ್ ಪಿಟರ್ ಅಂತಂದ್ರೆ ಅದು ನಂಬರ್ ಡೈಲ್ ಮಾಡ್ತಾರಲ್ವಾ ಅದು, ಅದರ ಅರ್ಥ ಗಿಟರ್ ಪಿಟರ್ ಅಂತ ಆಯ್ತಾ। ಎಲ್ಲರೂ ನಿನ್ನೆ ಸಬ್ ತುಮ್ ಪರ್ ಹಿ ನಿನ್ನಲ್ಲೇ ಗಿಟರ್ ಪಿಟರ್ ಅಂತ ಮಾಡೋದಕ್ಕೆ ಶುರು ಮಾಡಿದ್ರು। ಮೊಬೈಲ್ ಹೇಳ್ತಾ ಇದೆ ದಿಲಾಸ ದೇತೆ ಹುಯೆ ಅಂದ್ರೆ ಸಮಾಧಾನ ಮಾಡ್ತಾ, ಏನ್ ಹೇಳುತ್ತೆ ಚಿಟ್ಟಿ ಬಹನ್ ನಿರಾಶ್ ಮತ್ ಹೋ ಏ ತೋ ಸಮಯ ಕಾ ಹೇರ್ ಫೇರ್ ಹೇ, ಬೇಜಾರು ಮಾಡ್ಕೋಬೇಡ ಚಿಟ್ಟಿ ಬೆಹನ್ ಅಂತಂದ್ರೆ ಚಿಟ್ಟಿ ಅಕ್ಕ, ಬೇಜಾರು ಮಾಡ್ಕೋಬೇಡ ಆಯ್ತಾ, ಇದು ಸಮಯದ ಕೈಯಲ್ಲಿರುವಂಥದ್ದು, ಸಮಯದ ತಿರುಗು ಅಂತಂತ ಆಯ್ತಾ। ಇವಾಗ ಆ ಥರ ಸಮಯ ಇತ್ತು ಆವಾಗ, ಇವಾಗ ಈ ರೀತಿಯಾದ ಸಮಯ ಇದೆ। ಸಬೀಕೆ ದಿನ್ ಫಿರ್ತೆ ರೈತೆ ಹೇ, ಎಲ್ಲರ ದಿನನೂ ಕೂಡ ತಿರುಗ್ತಾ ಇರುತ್ತೆ, ಇವತ್ತು ಮೇಲಿರೋರು ಕೆಳಗೆ ಬರ್ತಾರೆ, ಕೆಳಗಿರೋರು ಮೇಲೆ ಹೋಗ್ತಾರೆ ಅಂತ ಮೊಬೈಲ್ ಫೋನು ಚಿಟ್ಟಿಗೆ ಸಮಾಧಾನ ಹೇಳ್ತಾ ಇದೆ। ನೆಕ್ಸ್ಟ್ ಚಿಟ್ಟಿ ಹೇಳುತ್ತೆ ಯಹಿ ತೋ ಮೇ ಕೇತಿ ಹೂ ಭಯ್ಯಾ ತುಮಾರೆ ಆನೆ ಪರ್ ಟೆಲಿಫೋನ್ ಭಾಯಿ ಕೋ ದುಃಖ ನಹಿ ಮನ್ನಾನ ಚಾಯೆ ಅಂತ ಚಿಟ್ಟಿ ಹೇಳ್ತಾ ಇದೆ। ಹೌದಪ್ಪ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಟೆಲಿಫೋನ್ಗೆ ನೀನು ಬಂದಿರೋದ್ರಿಂದ ದುಃಖ ಪಡಬೇಡ, ಬೇಜಾರು ಮಾಡ್ಕೋಬೇಡ ಅಂತ, ಬಲ್ಕಿ ಖುಷಿ ಖುಷಿ ಆಪಕ ಸ್ವಾಗತ ಕರ್ನ ಚಾಯೇ, ನಿಮ್ಮನ್ನು ಖುಷಿ ಖುಷಿಯಾಗಿ ಸ್ವಾಗತ ಮಾಡ್ಕೋಬೇಕು, ದುನಿಯಾ ಮೇ ಕುಚ್ ಬಿ ಶಾಶ್ವತ್ ನಹಿ ಹೇ ಅಲ್ವಾ, ಪ್ರಪಂಚದಲ್ಲಿ ಯಾವುದು ಕೂಡ ಶಾಶ್ವತ ಇಲ್ಲ, ಇವತ್ತಿರೋದು ನಾಳೆ ಇರೋದಿಲ್ಲ। ಪತಾ ನಹಿ ಏ ಮಾನವ್ ಜಾತಿ ಕಲ್ ಕ್ಯಾ ನಯಿ ಖೋಜ್ ಕರೆಂಗೆ, ಗೊತ್ತಿಲ್ಲ ಈ ಮಾನವ ಮನುಷ್ಯ ಏನು ಮಾಡ್ತಾನೆ, ನಾಳೆ ಯಾವ ಹೊಸದಾದ ಒಂದು ಆಯುಧವನ್ನು ರೆಡಿ ಮಾಡ್ತಾನೆ, ಹೊಸದಾದ ಫೋನ್ ರೆಡಿ ಮಾಡ್ತಾನೆ ಅಂತ ಯಾರಿಗೆ ಗೊತ್ತು, ಅದಕ್ಕೆ ಏನೇ ಬಂದ್ರೂ ಸಂತೋಷದಿಂದ ಸ್ವಾಗತ ಮಾಡ್ಕೋಬೇಕು ಅಂತ ಚಿಟ್ಟಿ ಟೆಲಿಫೋನ್ಗೆ ಹೇಳ್ತಾ ಇದೆ। ನೆಕ್ಸ್ಟ್ ಮೊಬೈಲ್ ಏನು ಹೇಳುತ್ತೆ, ಸುಮ್ ತುಮ್ ಸತ್ಯ ಕಹ ರಹಿ ಹೋ ಅಬ್ ಜೋ ನಯೇ ಮೊಬೈಲ್ ಕಿ ಖೋಜ್ ಕಿ ಜಾ ರಹಿ ಹೇ, ನೀನು ನಿಜ ಹೇಳ್ತಾ ಇದೆಯಾ ಚಿಟ್ಟಿ ಬಹನ್, ನೀನು ನಿಜ ಹೇಳ್ತಾ ಇದೆಯಾ, ಇವಾಗ ಹೊಸ ಮೊಬೈಲ್ ಫೋನ್ನ ಆವಿಷ್ಕಾರ ನಡೀತಾ ಇದೆ, ಹೊಸದಾದ ಮೊಬೈಲನ್ನು ಕೂಡ ಕಂಡುಹಿಡಿತಾ ಇದ್ದಾರೆ। ಉಸ್ಮೆ ಬಾತ್ ಕರ್ನೆ ವಾಲೆ ವಾ ಸುನ್ನೆ ವಾಲೆ ಏಕ್ ದೂಸ್ರೆಗೋ ದೇಖ್ ಬಿ ಸಕ್ತೆ ಹೇ, ಆ ಹೊಸದಾಗಿರುವಂಥದ್ದು ಏನು ಕಂಡಿಡ್ತಾ ಇದ್ದಾರೆ, ಮಾತಾಡೋರು ಒಬ್ಬರನ್ನೊಬ್ಬರ ನೋಡ್ಕೊಂಡು ಕೂಡ ಮಾತಾಡ್ಬೋದು ಅಂಥದ್ದೊಂದು ಮೊಬೈಲನ್ನು ಕಂಡುಹಿಡಿತಾ ಇದ್ದಾರೆ ಅಂತ ಮೊಬೈಲ್ ಫೋನು ಹೇಳ್ತಾ ಇದೆ। ಚಿಟ್ಟಿ ಹೇಳುತ್ತೆ ಮುಸ್ಕುರಾತೆ ಹುವೆ ಇಸ್ಲಿಯೆ ಮೇ ತೋ ಯಹಿ ಕಹತಿ ಹೂ ಜೋ ಮಿಲ್ ಜಾಯೆ ಜಿತ್ನಾ ಮಿಲ್ ಜಾಯೆ ಉಸಿ ಮೇ ಖುಷ್ ರಹನಾ ಚಾಯೆ, ಚಿಟ್ಟಿ ಹೇಳ್ತಾ ಇದೆ ನಕ್ಕೊಂಡು, ಮುಸ್ಕುರಾತೆ ಹುವೆ ಅಂತಂದರೆ ನಕ್ಕೊಂಡು ಹೇಳ್ತಾ ಇದೆ, ಖುಷಿ ಖುಷಿ ಹೇಳ್ತಾ ಇದೆ ಏನಂತ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ಎಷ್ಟು ಸಿಗುತ್ತೋ ಎಷ್ಟು ಸಿಗುತ್ತೋ ನಮ್ಮ ಭಾಗ್ಯದಲ್ಲಿ ಎಷ್ಟು ಬರೆದಿರ್ತೀಯೋ ಜಿತ್ನಾ ಮಿಲ್ ಜಾಯೆ ಎಷ್ಟು ಸಿಗುತ್ತೋ ಅಷ್ಟು ಅದರಲ್ಲೇ ನಾವು ಖುಷಿ ಪಡಬೇಕು, ಖುಷಿ ಖುಷಿಯಾದ ಜೀವನವನ್ನು ನಾವು ಮಾಡಬೇಕು ಅಂತ ಚಿಟ್ಟಿ ಹೇಳ್ತಾ ಇದೆ। ನೆಕ್ಸ್ಟ್ ಮೊಬೈಲ್ ಅವ್ರ ಚಿಟ್ಟಿ ಕಿ ಬಾತೆ ಸುನ್ಕರ್ ಟೆಲಿಫೋನ್ನೇ ಅಪನಿ ಸ್ಥಿತಿ ಕೋ ಸಮಜಾ ಅವ್ರ ಮುಸ್ಕುರಾಕರ್ ದೋನೋಂಕು ಗಲೆ ಲಗಾದಿಯಾ, ಮತ್ತೆ ಏನು ಮಾಡ್ತು ಮೊಬೈಲು ಮತ್ತು ಚಿಟ್ಟಿ ಇಬ್ಬರು ಮಾತಾಡ್ತಾ ಇದ್ರಲ್ಲ, ಇಬ್ಬರು ಮಾತುಕತೆಯನ್ನು ಟೆಲಿಫೋನ್ ಕೇಳಿಸ್ಕೊಂಡು ಆಯ್ತಾ, ಸುನ್ಕರ್ ಅಂತಂದರೆ ಕೇಳಿಸ್ಕೊಂಡು ಟೆಲಿಫೋನ್ನೇ ಟೆಲಿಫೋನ್ ಏನು ಮಾಡ್ತು ಅಪನಿ ಸ್ಥಿತಿಗೋ ಸಮಜ್ಲಿಯ ಅಂತಂದರೆ ಅದನ್ನು ಪರಿಸ್ಥಿತಿಯನ್ನು ಅದೇ ಅರ್ಥ ಮಾಡ್ಕೊತು, ಮತ್ತು ಮುಸ್ಕುರಾಕರ್ ಖುಷಿಯಿಂದ ನಗುಮುಖದಿಂದ ಏನು ಮಾಡ್ತು ದೋನೋಂಕು ಗಲೆ ಲಗಾದಿಯ ಅಂತಂದರೆ ಇಬ್ಬರನ್ನು, ಯಾರು ಇಬ್ಬರು ಚಿಟ್ಟಿ ಮತ್ತು ಮೊಬೈಲ್ ಇಬ್ಬರನ್ನು ಗಲೆ ಲಗಾಲಿಯ ಅಂತಂದರೆ ತಪ್ಪಿಕೊಂಡ್ಬಿಡುತ್ತೆ ಆಯಿತಾ, ತಬ್ಬಿಕೊಂಡಿತು ಹಗ್ ಮಾಡ್ಕೋತು ಅಂತ ಆಯಿತಾ। ನೆಕ್ಸ್ಟು ಜೈಸೆ ಹಿ ಗಲೆ ಮಿಲೇತೋ ಮೊಬೈಲ್ ಪರ್ ರಿಂಗ್ ಟೋನ್ ಬಜ್ ಉಟಿ ಜಿಂದಗಿ ಇಕ್ ಸಫರ್ ಹೇ ಸುಹಾನಾ ಅಂತಂದರೆ ತಪ್ಕೊಂಡಿದ್ದ ತಕ್ಷಣ ಮೊಬೈಲ್ನ ಮತ್ತು ಚಿಟ್ಟಿನ ಟೆಲಿಫೋನ್ ತಪ್ಕೊಂಡಿತ್ತಲ್ಲ, ತಪ್ಕೊಂಡಿದ್ದ ತಕ್ಷಣ ಏನಾಯಿತು ಮೊಬೈಲ್ ಪರ್ ರಿಂಗ್ ಟೋನ್ ಬಜ್ಬಿಟ್ಟು ಅಂತಂದರೆ ರಿಂಗ್ ಟೋನು ಸ್ಟಾರ್ಟ್ ಆಯಿತು, ಯಾವುದೋ ಫೋನ್ ಬಂತು ರಿಂಗ್ ಟೋನ್ ಬಂತು, ಏನಂತ ಬಂತು ಜಿಂದಗಿ ಏಕ್ ಸಫರ್ ಹೇ ಸುಹಾನಾ, ಕೇಳಿದಿರ ಹಾಡು ನೀವು, ಈ ಹಾಡು ಮೊಬೈಲ್ ಫೋನಲ್ಲಿ ಬರುತ್ತೆ, ಯಾ ಕಲ್ ಕ್ಯಾ ಹೋ ಕಿಸ್ನೇ ಜಾನಾ, ಕೇಳಿದಿರಾ
ಓಕೆ ಈ ಹಾಡು ಬರೋದಕ್ಕೆ ಶುರುವಾಯಿತು. ಜಿಂದಗಿ ಅಂತಂದರೆ ಜೀವನ ಒಂದು ಸುಂದರವಾದ ಪಯಣ ಆಯಿತಾ. ಯಹಾ ಕಲ್ ಕ್ಯಾ ಹೋ ಜಿಸ್ನೇ ಜಾನ, ನಾಳೆ ಏನಾಗುತ್ತೋ ಯಾರಿಗೆ ಗೊತ್ತಿರುತ್ತೆ ಅಲ್ವಾ, ಅದೇ ಹಾಡಿದು. ಧೀರೆ ಧೀರೆ ಪರ್ದಾ ಗಿರ್ತಾ ಹೇ, ಇದು ಡ್ರಾಮಾ ಆಯಿತಾ. ನಿಧಾನವಾಗಿ ಡ್ರಾಮಾ ಸ್ಟೇಜದು ಪರ್ದೆ ಬೀಳುತ್ತೆ. ಸೊ ಇಷ್ಟು ಪಾಠದ ಸಾರಾಂಶ. ಮೊಬೈಲ್ ಕಾ ಬೋಲ್ ಬಾಲ್ ಆಯಿತಾ. ಸೊ ನಿಮ್ಗೆ ಪಾಠ ಅರ್ಥ ಆಗಿದೆ ಅನ್ಕೋತೀನಿ. ಬನ್ನಿ ಕವಿ ಪರಿಚಯನ ನಾನು ಕ್ವಶನ್ ಆನ್ಸರ್ ವಿಡಿಯೋದಲ್ಲಿ ಕೊಡ್ತೀನಿ ನಿಮಗೆ ಆಯಿತಾ. ಕ್ವಶನ್ ಆನ್ಸರ್ ವಿಡಿಯೋದಲ್ಲಿ ನಾನು ಈ ಕವಿ ಪರಿಚಯನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ ಮಕ್ಕಳ, ಓಕೆ ಮಕ್ಕಳ, ಚೆನ್ನಾಗಿ ಪಾಠ ಅರ್ಥ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಇದು ಸ್ಟೋರಿ ಆಯಿತಾ. ಎಲ್ಲರ ಹತ್ರನೂ ಮೊಬೈಲ್ ಇದ್ದೇ ಇದೆ ಇವಾಗ. ಓಕೆ ಓಕೆ ಮಕ್ಕಳ, ಟೇಕ್ ಕೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದರದ್ದು ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಕೊಡ್ತೀನಿ. ಬಾಯ್ ಬಾಯ್.